ನಿಮಗೆ ನಾವು ಯೂಸ್ ಮಾಡ್ತಿರೋಂತಹ PDF ಬೇಕಾದಲ್ಲಿ ಕಾಪರೇಜ್ ಅಫಿಷಿಯಲ್ ಅಂತ ಟೆಲಿಗ್ರಾಮ್ ಚಾನಲ್ಗೆ ಹೋದರೆ ನಿಮಗೆ ಆ PDF ಸಿಗುತ್ತೆ. ನೀವು ಬರೆದಿರೋಂಥ ಮೇನ್ಸ್ ಆನ್ಸರ್ಸ್ ಇವ್ಯಾಲ್ಯೂಯೇಷನ್ ಮಾಡಬೇಕಾದ್ರೆ ನೀವು ನಮ್ಮ ಒಂದು ಗ್ರೂಪಿಗೆ ಜಾಯ್ನ್ ಆಗಬೇಕು. ನೀವು ಕಾಪರೇಜ್ ಆ್ಯಪನ್ನು ಡೌನ್ಲೋಡ್ ಮಾಡಿ. ಕಾಪರೇಜ್ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿದ್ಮೇಲೆ ಬ್ಯಾಚಸ್ ಅಂತ ಹೋಗಿ. ಬ್ಯಾಚಸ್ ಅಂತ ಹೋದಾಗ ನೀವು ಪ್ಲಸ್ ಮಾರ್ಕ್ ಒತ್ತಬೇಕು. ಪ್ಲಸ್ ಮಾರ್ಕ್ ಒತ್ತಿದಾಗ ಬ್ಯಾಚ್ ಕೋಡ್ ಅಂತ ಕೇಳುತ್ತೆ. ಬ್ಯಾಚ್ ಕೋಡ್ ಅಂತ ಕೇಳಿದಾಗ ಇಲ್ಲಿದೆ ನೋಡಿ, KAS Mains ANS. ಈ ಬ್ಯಾಚ್ ಕೋಡನ್ನು ನೀವು ಹಾಕಬೇಕು. ಇದು ಹಾಕಿದ ತಕ್ಷಣ ನಿಮಗೆ ನಾವು ಅಪ್ರೂವ್ ಕೊಡ್ತೀವಿ. ನೀವು ಈ ಗ್ರೂಪಲ್ಲಿ ಜಾಯ್ನ್ ಆಗ್ತೀರಾ. ಈ ಗ್ರೂಪಲ್ಲಿ ಜಾಯ್ನ್ ಆದಮೇಲೆ ನಿಮ್ಮ ಆನ್ಸರ್ಸ್ ನೀವೇನು ಬರೆದಿರ್ತೀರಾ ಅದನ್ನು ನೀವು ಇಲ್ಲಿ ಚಾಟ್ಸ್ ಅಂತ ಒತ್ತಿ. ಚಾಟ್ಸ್ ಅಂತ ನೀವು ಒತ್ತಿದಾಗ ಇಲ್ಲಿ KAS Mains ಆನ್ಸರ್ ರೈಟಿಂಗ್ ಅಂತ ಅಂದ್ಬಿಟ್ಟು ನಿಮಗೊಂದು ಚಾಟ್ ಬಾಕ್ಸ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಆನ್ಸರ್ ಸ್ಕ್ರಿಪ್ಟ್ಸನ್ನು ನೀವಿಲ್ಲಿ ಅಪ್ಲೋಡ್ ಮಾಡಿ ನಾವು ಇವ್ಯಾಲ್ಯೂಯೇಷನ್ ಮಾಡ್ತೀವಿ. What do you understand by dust storms? Discuss the reasons behind their formation and their impact. ಧೂಳಿನ ಬಿರುಗಾಳಿಯಿಂದ ನೀವು ಏನನ್ನು ಅರ್ಥ ಮಾಡಿಕೊಳ್ಳುತ್ತೀರಿ? ಅವುಗಳ ರಚನೆಯ ಹಿಂದಿನ ಕಾರಣಗಳು ಮತ್ತು ಅವುಗಳ ಪರಿಣಾಮದ ಬಗ್ಗೆ ಚರ್ಚಿಸಿ. So the question here is asking about dust storms. So dust storms ಅಂದರೆ they usually occur in arid and semi-arid areas. ಸೊ ಇದೊಂದು ಮೀಟಿಯರಲಾಜಿಕಲ್ ಹಜಾರ್ಡ್ ಅಂತ ಹೇಳ್ಬೋದು. ಓಕೆ, ಸೊ ಯೂಶಲಿ ದೇ ಆರ್ ಕಾಸ್ಡ್ ಬೈ ಥಂಡರ್ ಸ್ಟಾರ್ಮ್ಸ್ ಅಥವಾ ಸ್ಟ್ರಾಂಗ್ ಪ್ರೆಷರ್ ಗ್ರೇಡಿಯಂಟ್ಸ್ ಇದ್ದರೆ ವಿಚ್ ಆರ್ ಅಸೋಸಿಯೇಟೆಡ್ ವಿತ್ ಎನಿ ಸೈಕ್ಲೋನ್ಸ್. ಬಟ್ ದೀಸ್ ಡಸ್ಟ್ ಸ್ಟಾರ್ಮ್ಸ್ ಆರ್ ಸ್ಪ್ರೆಡ್ ಓವರ್ ಅ ವೆರಿ ವೈಡ್ ಏರಿಯಾ. ಹಾಗಾದರೆ ಡಸ್ಟ್ ಸ್ಟಾರ್ಮ್ ಫಾರ್ಮೇಷನ್ನ ನೋಡಬೇಕಾಗುತ್ತೆ. ದ ಫಾರ್ಮೇಷನ್ ಆಫ್ ಡಸ್ಟ್ ಸ್ಟಾರ್ಮ್ ಹೇಗೆ ಅಂತ. ಮೊದಲನೇದು, ಈ ಡಸ್ಟ್ ಸ್ಟಾರ್ಮ್ಸ್ ಯೂಶಲಿ ಅಕರ್ ವೆನ್ ಸ್ಟ್ರಾಂಗ್ ವಿಂಡ್ಸ್ ಲಿಫ್ಟ್ ಲಾರ್ಜ್ ಅಮೌಂಟ್ ಆಫ್ ಸ್ಯಾಂಡ್ ಇನ್ ಕೇಸ್ ದೇರ್ ಇಸ್ ಡ್ರೈ ಸಾಯಿಲ್. ಒನ್ಸ್ ರಿಲೀಸ್ ಆದಮೇಲೆ ಫ್ರಮ್ ದ ಸರ್ಫೇಸ್ ಈ ಡಸ್ಟ್ ಪಾರ್ಟಿಕಲ್ಸ್ ಟ್ರೋಪೋಸ್ಫಿಯರ್ನಲ್ಲಿ ಮಿಕ್ಸ್ ಆಗ್ತವೆ. ಇನ್ ಕೇಸ್ ಏನಾದರೂ ಸ್ಟ್ರಾಂಗ್ ಅಪ್ ಡ್ರಾಫ್ಟ್ ಇದ್ದರೆ, ಅಂದರೆ ಕನ್ವೆಕ್ಟಿವ್ ಕರೆಂಟ್ ಸ್ಟ್ರಾಂಗ್ ಇದ್ದು ಮೇಲೆ ಅಪ್ ಡ್ರಾಫ್ಟಲ್ಲಿ ಮಿಕ್ಸಿಂಗ್ ಆಗೋದು ಇದ್ದರೂ ಅದು ಆಗ್ಬೋದು. ದೀಸ್ ಡಸ್ಟ್ ಸ್ಟಾರ್ಮ್ಸ್ ಆರ್ ಟ್ರಾನ್ಸ್ಪೋರ್ಟೆಡ್ ಬೈ ವಿಂಡ್ಸ್ ಫಾರ್ ಅ ಲಾಂಗ್ ಪೀರಿಯಡ್ ಆಫ್ ಟೈಮ್. ಬಟ್ ದಿಸ್ ಡಿಪೆಂಡ್ಸ್ ಆನ್ the size of the granules and the meteorological conditions prevailing. ನಾಲ್ಕನೇದು, ಈ ಡಸ್ಟ್ ಪಾರ್ಟಿಕಲ್ಸ್ ಏನಿದ್ದಾವೆ ಸೆಡಿಮೆಂಟ್ಸು, ದೇ ಮೂವ್ ಕ್ವಿಕ್ಲಿ ಕಂಪೇರ್ಡ್ ಟು ಸ್ಮಾಲ್ ಪಾರ್ಟಿಕಲ್ಸ್. The areas which have high moisture, so such areas witness thunderstorm, but the areas devoid of moisture suffer from ಡಸ್ಟ್ ಸ್ಟಾರ್ಮ್ಸ್. ಹಾಗಾದರೆ ವಾಟ್ ಈಸ್ ದ ಇಂಪ್ಯಾಕ್ಟ್ ಆಫ್ ಡಸ್ಟ್ ಸ್ಟಾರ್ಮ್ಸ್ ಅಂತ ನೋಡೋಣ. ಮೊದಲನೇದು, ಈ ಸರ್ಫೇಸ್ ಡಸ್ಟ್ ಡೆಪಾಸಿಟ್ಸ್ ಏನಿದ್ದಾವೆ ದೇ ಮೇ ಆ್ಯಕ್ಟ್ ಆಸ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್. ಇದರಿಂದ ದೇರ್ ಆರ್ ಚಾನ್ಸಸ್ ಆಫ್ ಆಲ್ಗಲ್ ಬ್ಲೂಮ್, ಯಾಕಂದರೆ ನ್ಯೂಟ್ರಿಯೆಂಟ್ಸ್ ಸಿಗ್ತಾ ಇದೆ ಅವುಗಳಿಗೆ. ಎರಡನೇದು, ಏರ್ಬೋರ್ನ್ ಡಸ್ಟ್ ಪಾರ್ಟಿಕಲ್ಸ್ ಕ್ಯಾನ್ ಅಫೆಕ್ಟ್ ಹ್ಯೂಮನ್ ಹೆಲ್ತ್, ಯಾಕಂದರೆ ಅವುಗಳ ಸೈಜು ಲೆಸ್ ದೆನ್ 10 ಮೈಕ್ರೋಮೀಟರ್ಸ್ ಇರುತ್ತೆ. ಸೊ ಹಾಗಾಗಿ ಆರ್ಗನ್ಸ್ನ ಡ್ಯಾಮೇಜ್ ಮಾಡ್ಬೋದು. ಮೂರನೇದು, ಇಟ್ ಆಲ್ಸೋ ರೆಡ್ಯೂಸಸ್ ಕ್ರಾಪ್ ಈಲ್ಡ್, ಯಾಕೆಂದರೆ ಇಟ್ ವಿಲ್ ಬರಿ ದ ಸೀಡ್ಲಿಂಗ್ಸ್. ಸೊ ಇದರಿಂದ ಏನಾಗುತ್ತೆ, ಪ್ಲ್ಯಾಂಟ್ ಟಿಶ್ಯೂ ಹೋಗುತ್ತೆ, ಫೋಟೋಸಿಂಥೆಟಿಕ್ ಆ್ಯಕ್ಟಿವಿಟಿ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಸಾಯಿಲ್ ಇರೋಷನ್ ದೇ ಆರ್ ಅ ಕಾಮನ್ ನಾರ್ಮ್. ನೆಕ್ಸ್ಟ್ ಏನು ಅಂದರೆ, ಇಂಡೈರೆಕ್ಟ್ ಡಸ್ಟ್ ಡೆಪಾಸಿಟ್ ಆಗೋದ್ರಿಂದ ಇಟ್ ವಿಲ್ ಇನ್ಕ್ಲೂಡ್ ಫಿಲ್ಲಿಂಗ್ ಆಫ್ ಇರಿಗೇಷನಲ್ ಕೆನಾಲ್ಸ್, ಅಂದರೆ ಟ್ರಾನ್ಸ್ಪೋರ್ಟೇಷನ್ ರೂಟ್ಸ್ನ ಇವು ಕವರ್ ಮಾಡಿಬಿಡ್ತವೆ. ನೆಕ್ಸ್ಟ್ ಇಸ್ ದಿಸ್ ಡಸ್ಟ್ ಕ್ಯಾನ್ ಆಲ್ಸೋ ಇಂಪ್ಯಾಕ್ಟ್ ದ ವಿಸಿಬಿಲಿಟಿ. ಸೊ ಹಾಗಾಗಿ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗ್ಬೋದು, ಪರ್ಟಿಕ್ಯುಲರ್ಲಿ ಏರ್ ಟ್ರಾಫಿಕ್ಕಿಗೆ ಇದು ಪ್ರಾಬ್ಲಮ್ ಆಗ್ಬೋದು. ಸೊ ಇದು ಡಸ್ಟ್ ಸ್ಟಾರ್ಮ್ಸ್ ಬಗ್ಗೆ. ಅಡ್ವಾನ್ಸ್ಡ್ ಆಮೇಲೆ ಎಫಿಷಿಯೆಂಟ್ ಮೆಟ್ರಲಾಜಿಕಲ್ ಸಿಸ್ಟಮ್ ಅವಶ್ಯಕತೆ ಇದೆ ಇಂಥ ರೀತಿಯಾದಂಥ ಡಸ್ಟ್ ಸ್ಟಾರ್ಮ್ಸ್ನ ಫೇಸ್ ಮಾಡೋದಕ್ಕೆ, ಪರ್ಟಿಕ್ಯುಲರ್ಲಿ ಅಟ್ ಅ ಟೈಮ್ ವೆರ್ ದರ್ ಇಸ್ ಗ್ಲೋಬಲ್ ವಾರ್ಮಿಂಗ್ ಆ್ಯಂಡ್ ಕ್ಲೈಮೇಟ್ ಚೇಂಜ್.